ಸಹೋದರರ ಸಮ್ಮುಖದಲ್ಲಿ ದುರ್ಯೋಧನನ ವಂಶವನ್ನು ನಿರ್ವಂಶವಾಗಿ ಮಾಡುತ್ತೇನೆಂದು ನೀನು ಕೊಟ್ಟ ವಚನವೇನಾಯಿತು? ಏನಾಯಿತು ನಿನ್ನ ಪ್ರತಿಜ್ಞೆ? ಮರೆತೆಯ? ಮರೆತೆ ಬಿಟ್ಟೆಯ? ಆ ಒಂದು ವೇಳೆ ಮರೆತೆಯಾದರೆ ನಿನ್ನ ಸಹೋದರರ ಆತ್ಮಗಳು ಭೂತ ಪ್ರೇತಗಳಾಗಿ ನಿನ್ನನ್ನು ಹಿಂಸಿಸುವವು. ದುರ್ಯೋಧನನ ಅನ್ನಕ್ಕೆ ಮರುಳಾಗಿ ನಿನ್ನ ಸಹೋದರನಿಗೆ ಕೊಟ್ಟ ವಚನವನ್ನೇ ಮರೆತೆಯ? ಏನಾಯ್ತು ನಿನ್ನ ಶಪಥ? ಏನಾಯ್ತು ನಿನ್ನ ಪ್ರತಿಜ್ಞೆ? ಈ ಸೌಬಲ ರಾಜ ಸಗುನಿಯ ಅಶ್ವಾಸನೆಯಲ್ಲೂ ಅಲ್ಲಗಳೆಯುತ್ತಿರುವ ಅದಮ ಮರುಳುಗಳೇ ಸದ್ದು. ಏನಿ ಕುಕ್ಷ ಬಗೆಯುವ ಕುಹಾಕ ಕಂಟಕದ ಕರ್ಕಸ ಕೇಕೆ ಏನಿ ಪ್ರಳಯ ಜಾಲೆಯಲ್ಲೇ ಪ್ರಚೋದನೆಗೈಯುತ್ತಿರುವ ಮರುತಂಡವ ಅಖಂಡ ಭರತ ಖಂಡಕ್ಕೆ ಕುಹಾಕ ಕುಕ್ಷೀಕತೆಯ ಪ್ರವೀಣ ಮಾಶ್ಚರ್ಯದ ಮಹಾನಿಪುಣ ಈ ಸೌಬಲ ರಾಜ ಸಕನಿಯೊಡನೆ ನಿಮ್ಮಗಳೆಲ್ಲರ ಸರಸ ಸಲ್ಲಾಪ. ಓ ದುರ್ಯೋಧನ, ನನ್ನ ವಂಶಯ ಲಯಕ್ಕೆ ಕಾರಣಕರ್ತನಾದ ದುರುಳ ದುರ್ಯೋಧನನೇ ಕೇಳು. ಅಂದು ನನ್ನ ನಿರಪರಾಧಿಗಳಾದ ಗಾಂಧಾರ ವಂಶೋದ್ಧಾರಕರು ನನ್ನ 99 ಮಂದಿ ಸಹೋದರರೊಡನೆ ನನ್ನನ್ನು ನನ್ನ ಜನ್ಮದಾತರರಲ್ಲೂ ನಿನ್ನ ಕಗ್ಗತ್ತಲೆಯ ಕಾರಾಗೃಹ ಬಂಧನದಲ್ಲಿ ನಮ್ಮೆಲ್ಲರನ್ನು ನೀನು ಬಂಧಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರ ಹಿಂಸೆಯನ್ನು ನೆನೆಸಿಕೊಂಡರೆ ಅಬ್ಬಾ, ನನ್ನ ಗುಂಡಿಗೆಯು ನೊಡಗುತ್ತಿರುವುದು ಕೌರವೇಶ್ವರ. ನನ್ನ ನರನಾಡಿಗಳಲ್ಲಿ ಹರಿದಾಡುವ ರಕ್ತದ ಕಣವು ಧಗ ಧಗ ಧಗನೆ ಕುದಿಯುತ್ತಿರುವುದು ಕೌರವೇಶ್ವರ, ಕುದಿಯುತ್ತಿರುವುದು. ದುರ್ಯೋಧನ, ದುರ್ಯೋಧನ, ಅಂದು ನೀನು ನನಗೆ ನೀಡುತ್ತಿದ್ದ ದಿನಕ್ಕೆ ಒಂದು ಹಿಡಿ ಅಲ್ಲ, ಒಂದು ಒಡಲೆ ನೀರು, ಅದೆಲ್ಲವನ್ನು ನಾನು ನನ್ನ ಸಹೋದರರಿಗೆ ಕೊಟ್ಟು ಸಾಕಿ ಸಲಗಿ ನಿರ್ಮೂಲಿಸುತ್ತಿದ್ದೆ ದುರ್ಯೋಧನ. ಆದರೆ ಆ ನನ್ನ ಸಹೋದರರಿಗೆ ಆ ಒಂದು ಹಿಡಿ ಅಲ್ಲ, ಒಂದು ಹೊಡಲೆ ನೀರು ಕೋಳು ಸಾಲದೆ ಅವರೆಲ್ಲರೂ ಅಣ್ಣ ಅಣ್ಣ ಅಳಬೇಡಿರಿ, ಅಳಬೇಡಿರಿ ಅಣ್ಣ. ಅಣ್ಣ
ಬೇಡಿರಲ್ಲ ಅದಬಾಯ ಸಹೋದರರೇ ಉಳಿದಿರುವೆನು ನಾನು ನಿಮ್ಮ ಹೊರಬೇಡ್ರಿ ಅಳಬೇಡಿರೋ ಎಲ್ಲ ಹತಭಾಗ್ಯ ಸೋದರರೇ ಉಳಿದಿರುವೆನೋ ನಾನು ನಿಮಗಾಗಿ ನಿಮ್ಮ ಹಿತಗಾಗಿ ಅಳಬೇಡಿರೋ ಎಲ್ಲ ಹತಭಾಗ್ಯ ಸೋದರರೇ ಉಳಿದಿರುವೆನೋ ನಾನು ನಿಮಗಾಗಿ ನಿಮ್ಮ ಹಿತಗಾಗಿ ಸಮಯವ ಸಾಧಿಸಿ ಸೋತು ದುರ್ಯೋಧನನ ಸಮಯವ ಸಾಧಿಸಿ ಸೋತು ದುರ್ಯೋಧನನ ಸದಾ ಸಹೋದರರನು ಹತ ಮಾಡಿಸುವೆ ನಾನು ಹತ ಸಹೋದರರನು ಹತ ಮಾಡಿಸುವೆ ನಾನು ಅಳಬೇಡಿರೋ ಎಲ್ಲ ಹತಭಾಗ್ಯ ಸೋದರರೇ ಉಳಿದಿರುವೆನೋ ನಾನು ನಿಮಗಾಗಿ ನಿಮ್ಮ ಹಿತಗಾಗಿ ದಗದಗಿಸುವೆಯನ್ನ ಬೇಸಲೆಯ ಜಾಲೆ ದಗದಗಿಸುವೆಯನ್ನ ಬೇಸಲೆಯ ಜಾಲೆ ಗುರುಕುಲದ ರಸರ ತೋರಿಸುವೆ ನಾನು ಗುರುಕುಲದ ರಸರ ತೋರಿಸುವೆ ನಾನು ಅಳಬೇಡಿರೋ ಎಲ್ಲ ಹತಭಾಗ್ಯ ಸೋದರರೇ ಉಳಿದಿರುವೆನೋ ನಾನು ನಿಮಗಾಗಿ ನಿಮ್ಮ ಹಿತಗಾಗಿ ಕೆರಳಿಸಿ ಪಾಂಡವರ ಕೌರವ ಯೋಧರರ ಕೆರಳಿಸಿ ಪಾಂಡವರ ಕೌರವ ಯೋಧರರ ರಣದಲ್ಲಿ ದುರುಳ
ಕೊಡಿಸುವೆ ನಾನು. ಕಣದಲ್ಲಿ ದುರುಳರ ಕೊಡಿಸುವೆ ನಾನು. ಅಳಬೇಡಿರೋ ಎಲ್ಲ ಹತಭಾಗ್ಯ ಸೋದರರೇ, ಉಳಿದಿರುವೆ ನಾನು ನಿಮಗಾಗಿ, ನಿಮ್ಮ ಹಿತಕ್ಕಾಗಿ. ಸೋದರರೇ, ಸೋದರರೇ, ದುರ್ಯೋಧನ, ನಿನ್ನ ಮೇಡಿನ ಸೇಡನ್ನು ತೀರಿಸಲೆಂದು ನನ್ನೊಬ್ಬನನ್ನೇ ಹುಡಿಸಿ ಆ ಹನ್ನದ ಭಾರವನ್ನೆಲ್ಲ ನನಗೆ ಕೊಟ್ಟು ಎಲ್ಲರೂ ಒಬ್ಬೊಬ್ಬರಾಗಿ ಹತರಾದರು. ಅಂದಿನ ನನ್ನ ಶಬ್ದೋದಯ ಎಂದು ಕಠೋರವಾಗಿದೆ. ಕೋಟಿ ಕಠಾರಿಗಳು ಒಮ್ಮೆಲೆ ಒಂದೇ ಬಾರಿಗೆ ಬಂದು ನನ್ನ ಕರುಳನ್ನು ಚಿತ್ರವಾಗಿ ತುಂಡು ತುಂಡಾಗಿ ಕತ್ತರಿಸಿದಂತಾಗುತ್ತಿದೆ. ಕೌರವೇಶ್ವರ, ನಿನ್ನ ನಿರಂತರ ನೀನು ಅಗ್ನಿ ಜಾಲೆಯಲ್ಲಿ ಬೆಂದು ನೊಂದು ಕೊಂದು ಕುಚ್ಚವಾಗಿರುವ ಹೇ ನಿನ್ನ ದೇಹವನ್ನ ಅಣು ಅಣು ಅಣುವಾಗಿ ಛೇದ್ರಿಸಿದರೂ ಸಹ ಪ್ರತಿಕಾರಕ್ಕೆ ಪ್ರತಿಕಾರ, ರಕ್ತಕ್ಕೆ ರಕ್ತ, ಸೇಡಿಗೆ ಸೇಡು. ದುರ್ಯೋಧನ, ನಾನು ಸಹ ನಿನ್ನಂತೆ ನನ್ನ ಸಹೋದರರೊಳಗೂಡಿ ಎಲ್ಲರನ್ನು ಓಲೈಸಿಕೊಂಡು ಸಮಸ್ತ ಸಾಮಂತರಾಜರೊಳಗೂಡಿ ಏಕಚಕ್ರಾಧಿಪತ್ಯವನ್ನು ಸ್ಥಾಪಿಸಿ ರತ್ನ ಖಚಿತವಾದ ಸಿಂಹಾಸನದ ಗದ್ದಿಗೆಯೇರಿ ಗೌರವ, ಅಧಿಕಾರ ಅಧಿಕಾರ ನನ್ನದು, ಸಾಮ್ರಾಜ್ಯ ನನ್ನದು, ರಾಜ್ಯ ನನ್ನದು. ಯಾವುದು ನಿನ್ನ ಅಧಿಕಾರ, ಯಾವುದು ನಿನ್ನ ಸಾಮ್ರಾಜ್ಯ, ಯಾವುದು ನಿನ್ನ ರಾಜ್ಯ ಅಧಿಕಾರ? ಅಧಿಕಾರ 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 ನನ್ನದೆಂದು ಒಪ್ಪಿ ನೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಕೋಟಿ ನಾನು ನೋಡುವೆ, ರೋಹಿ ನಾನು ನೋಡುವೆ, ನೀಚ ನಾನು ನೋಡುವೆ. ಅಧಿಕಾರ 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 ನನ್ನದೆಂದು ಒಪ್ಪಿ ನೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ಪಾಪಿ ನಾನು ನೋಡುವೆ, ದ್ರೋಹಿ ನಾನು ನೋಡುವೆ, ನೀಚ ನಾನು ನೋಡುವೆ. ಅತಿಯಾಸೆ ತುಂಬುವುದ ನಿನ್ನ ಮನದಲ್ಲಿ, ಇಲ್ಲ ಕುಲನಾಥ ಗೈಯುವುದೋ ಎನ್ನ ಮನದಲ್ಲಿ. ಅತಿಯಾಸೆ ತುಂಬುವುದ ನಿನ್ನ ಮನದಲ್ಲಿ, ಇಲ್ಲ ಕುಲನಾಥ ಗೈಯುವುದೋ ಎನ್ನ ಮನದಲ್ಲಿ. ಕರೆಯಾಳೋ ಆತ ಇದೆ ನಿನ್ನ ಮನದಲ್ಲಿ, ಕರೆಯಾಳೋ ಆತ ಇದೆ ನಿನ್ನ ಮನದಲ್ಲಿ. ಇಲ್ಲ ಕೊಲೆ ಮಾಡೋ ಮೋಸ ಇದೆ ನಿನ್ನ ಮನದಲ್ಲಿ. ಇಲ್ಲ ಕೊಲೆ ಮಾಡೋ ಮೋಸ ಇದೆ ನನ್ನ ಮನದಲ್ಲಿ. ಅದೋ ನನ್ನದು ತಪ್ಪ, ಇಲ್ಲ ನಿನ್ನದು ತಪ್ಪ, ಅದು ನನ್ನದು ತಪ್ಪ, ಇಲ್ಲ ನಿನ್ನದು ತಪ್ಪ.
ನಮ್ಮಿಬ್ಬರನ್ನು ಸೃಷ್ಟಿಸಿದ ಬ್ರಹ್ಮನು ತಪ್ಪ ಬ್ರಹ್ಮ ಬ್ರಹ್ಮ ಬ್ರಹ್ಮನದು ತಪ್ಪ ನನ್ನದು ತಪ್ಪ ಅಲ್ಲ ಮುಂಡದೆ ನಿಂದು ತಪ್ಪ ಅಧಿಕಾರ ಬ್ರಹ್ಮ ಅಧಿಕಾರ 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 ನನ್ನದೆಂದು ಒಪ್ಪಿ ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ಪಾಪಿ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ನೀಚ ನಾನು ನೋಡುವೆ ಸೂರ್ಯದನನ್ನು ಹಿಡಿದು ನಿಲ್ಲುವ ಐರ ಪಾರ್ಥನೋ ಕರ್ಣ ಸೂರ್ಯದನನ್ನು ಹಿಡಿದು ನಿಲ್ಲುವ ವೀರ ಪಾರ್ಥನೋ ಅನ್ಯಾಯವಾಗಿ ಪ್ರಾಣ ಬಿಡುವ ಸೋತ ಕರ್ಣನೋ ಸೂರ್ಯದನನ್ನು ಹಿಡಿದು ನಿಲ್ಲುವ ವೀರ ಪಾರ್ಥನೋ ಅನ್ಯಾಯವಾಗಿ ಪ್ರಾಣ ಬಿಡುವ ಸೋತ ಕರ್ಣನೋ ತುಡಿದದ್ದೋ ನಿಲ್ಲುವನೋ ಭೀಮಸೇನನೋ ಹಿಡಿದದ್ದೋ ನಿಲ್ಲುವನೋ ಭೀಮಸೇನನೋ ಫಲ ಗದೆಯಿಂದ ರುಂಡ ಮುಂಡ ಕೊಟ್ಟಿಕೊಳ್ಳೆನೋ ಫಲ ಗದೆಯಿಂದ ರುಂಡ ಮುಂಡ ಕೊಟ್ಟಿಕೊಳ್ಳೆನೋ ಅದೋ ನನ್ನದು ತಪ್ಪ ಇಲ್ಲ ನಿನ್ನದು ತಪ್ಪ ನಮ್ಮಿಬ್ಬರನ್ನು ಸೃಷ್ಟಿಸಿದ ಆ ಬ್ರಹ್ಮನು ತಪ್ಪ ಬ್ರಹ್ಮ ಮುಚ್ಚಾಳ ಬ್ರಹ್ಮ ಅಧಿಕಾರ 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 ನನ್ನದೆಂದು ಒಪ್ಪಿ ಮೆರೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ಪಾಪಿ ನಾನು ನೋಡುವೆ ದ್ರೋಹಿ ನಾನು ನೋಡುವೆ ನೀಚ ನಾನು ನೋಡುವೆ ನಾನು ಸಹ ನಿನ್ನಂತೆ ರತ್ನ ಕದ್ದಿದ ಸಿಂಹಾಸನದ ಗದ್ದಿಗೆ ನೇರಿ ನಾನ್ಯಾರು ರಾಜಾದಿರಾಜ ಮಾರ್ತಾಂಡ ತೇಜ ಗಾಂಧಾರಪುರದ ರಸು ಶಕುನಿ ಮಹಾರಾಜ್ ಕಿ ಶಕುನಿ ಮಹಾರಾಜ್ ಕಿ ಶಕುನಿ ಮಹಾರಾಜ್ ಕಿ ನಾನ್ಯಾರು ರಾಜಾದಿರಾಜ ಮಾರ್ತಾಂಡ ತೇಜ ಅಖಂಡ ಭೂಮಂಡದೋಳ್ ಒಡೆಯ ಸಿಂಧುರಾಜನ ಮಗ ಸೌಬಲರಾಜ ಸಗುನಿ ದುರ್ಯೋಧನ ನನ್ನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರಗಳಾದವು ಆದರೂ ಚಿಂತೆಯಿಲ್ಲ ಗೌರವೇಶ್ವರ ನಾನು ಕೂಡ ನಿನ್ನ ಸಂಗಡದಲ್ಲಿಯೇ ಸೇರಿಕೊಂಡು ಮುಳ್ಳನ್ನು ಮುಳ್ಳಿನಿಂದಲೇ ಕಿತ್ತು ವಜ್ರವನ್ನು ವಜ್ರಾಯುಧದಿಂದಲೇ ತುಂಡು ತುಂಡಾಗಿ ಕತ್ತರಿಸಿ ನಿನ್ನಂತಹ ಮೋಸಗಾರನನ್ನು ಮೋಸದಿಂದಲೇ ನಾಶ ಮಾಡಬೇಕು ದುರ್ಯೋಧನ ಎಂಬ ಹಿರಿಯರು ನಾಣ್ಯ ನುಡಿಗಳನ್ನು ಹಡಿಗಡಿಗೂ ನಾನು ನಿನ್ನನ್ನು ಅಡ್ಡದಾರಿಗೆ ಅಡ್ಡಗಟ್ಟಿ ನಿನ್ನನ್ನು ಅಡ್ಡ ದಾರಿಯಲ್ಲೇ ನಡೆಸುವೆನು. ಕರುಣೆ ತೋರುವ ಸೋದರ ಮಾವನನ್ನೇ ಕೆಳಗಿ ಕಠೋರವಾದ ಹೃದಯವನ್ನಾಗಿಸಿದ ಕುರುಕುಲ ಕೀಟವೇ ಕೇಳು. ಇನ್ನು ಮುಂದೆ ಹಸ್ತಿನಾವತಿಯ ರಕ್ತ ಸಿಂಹಾಸನವನ್ನು ರಕ್ತದ ಮುಳುವಿನಲ್ಲಿ ಮುಳುಗಿಸಿ ರಾಜ್ಯದಲ್ಲಿ ಅಶಾಂತಿಯನೆಂಬ ಬಿರುಗಾಳಿಯನ್ನು ಎಬ್ಬಿಸಿ ನಿನ್ನನ್ನು ನಿನ್ನ 100 ಜನ ಸಹೋದರರ ವಂಶ ನಿರಂಸವಾಗುವುದನ್ನ
ನನ್ನ ಕಣ್ಣಾರ ನಾನೇ ಕಾಡುತ್ತೇನೆ ಕೌರವೇಶ್ವರ. ಇಷ್ಟಾಗದ ಹೊರತು ಈ ಕಪಟ ದೂತ ಯುದ್ಧ ವಿಚಾರದ ಈ ಸೌಬಲ ರಾಜ ಸಭನಿಗೆ ಇನ್ನೆಲ್ಲಿಯೇ ಶಾಂತಿ, ಇನ್ನೆಲ್ಲಿಯೇ ಸಮಾಧಾನ, ಇನ್ನೆಲ್ಲಿಯೇ ಆತ್ಮಸಂತೃಪ್ತಿ. ಅಳಬೇಡಿರಿ ನನ್ನ ಹತಭಾಗ್ಯ ಸಹೋದರರೇ, ಅಳಬೇಡಿರಿ. ದುರ್ಯೋಧನ, ಈ ಕುರುಕ್ಷೇತ್ರದಲ್ಲಿ ನಿನಗಾಗುವ ಯಾತನೆ ಅತಿ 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 ಭಯಾನಕ. ತಾಯಿಯ ಕಣ್ಣೀರಿನಿಂದ ತುಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತ ನಿನಗಾಗಿ ಒಂದು ನೆಟ್ಟಸರವರನ್ನು ಬಿಡುವರಿಲ್ಲದಂತೆ ನರಕದ ಮಾರ್ಗವನ್ನು ನಡೆಸುವನ ಮೂರ್ಖ. ಮಾರ್ಗ ಇನ್ಯಾರಿಗೆ ಕೌರವೇಶ್ವರ, ನಿನ್ನ ವೈರಿಗಳಾದ ಆ ಪಾಂಡವರಿಗೆ ಎನ್ನುವಷ್ಟರಲ್ಲಿ ತಮ್ಮಗಳ ಆಗಮನ. ಹಾಗಾದರೆ ನಾನು ಮಾಡಿದ್ದು ಉಚಿತವೇ ಮಾವ? ಆ ಚಿಂತೆ ಏಕೆ ಗುರುರಾಜ? ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಸೈನ್ಯ ಸಮೇತರನಾಗಿ ಹೊರಟರೆಂದು ಈ ದಿನ ದೂತನು ಸಮಾಚಾರ ತಂದನಲ್ಲವೇ ಕೌರವೇಶ್ವರ? ಭಾವ, ಈ ದುರ್ಯೋಧನ ಅದಕ್ಕಾಗಿ ಚಿಂತಿಸುತ್ತಿಲ್ಲ. ತನ್ನೆರಡು ತೋಲ್ಬಲಗಳಿಂದ ಸಮಸ್ತ ಪಾಂಡವ ಸೈನ್ಯವನ್ನೇ ಎದುರಿಸಬಲ್ಲೆ. ಆದರೆ ಜ್ಞಾತಿ ಹಿಂಸೆ, ಸುಯೋಧ ಕಲಹ ಇದು ಉಚಿತವೇ ಮಾವ? ಆ ದಿನ ನಾನು ದ್ವಾರಕೆಗೆ ಹೋಗಿದ್ದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಆದರೆ ನಾನು ಅವನ ಮಾತುಗಳೆಲ್ಲವನ್ನೂ ನಿರಾಕರಿಸಿ ಬಿಟ್ಟನು. ಕೃಷ್ಣನು ಕ್ಷತ್ರಿಯ ಜಾತಿಯ ಪರಮ ವೈರಿ. ಅವನ ಮಾತು ನಿನಗೆ ಪರಿಗ್ರಹವಲ್ಲ ಬಿಡುವ ಕೌರವೇಶ್ವರ. ಅಣ್ಣ ಸಹೋದರ, ದುರಾತ್ಮರಾದ ದೋಹಿಗಳ ಮನವ ಮುರಿವೆ ಲೆಕ್ಕಣ. ದುರಾತ್ಮರಾದ ದೋಹಿಗಳ ಮನವ ಮುರಿವೆ ಲೆಕ್ಕಣ. ಪುಂಡರನ್ನು ಭೇದಿಸಿ ಜಲದಿ ನಯಿಸಿ ಮರಿವೆಣ. ಸಹೋದರ ಬಲ, ಪುಂಡರನ್ನು ಭೇದಿಸಿ ಜಲವ ನಯಿಸಿ ಮರಿವೆಣ. ಮುಗದಿ ನರವಾದ ಮಗಿರವ ಕಡಿದು ಬೆಳೆವೆ ಲೆಕ್ಕಣ. ಸಹೋದರ, ಮುದರಿ ನರವಾದ ಮತಿರವ ಕಡಿದು ಬೆಳೆವೆ ಲೆಕ್ಕಣ. ದುರಾತ್ಮರಾದ ದ್ರೋಹಿಗಳ ಮನವ ಮುರಿವೆ ಲೆಕ್ಕಣ. ಮನವ ಮುರಿವೆ ಲೆಕ್ಕಣ, ಮನವ ಮುರಿವೆ ಲೆಕ್ಕಣ. ಅಣ್ಣ, ಕೃಷ್ಣನು ಹಸ್ತಿನಾವತಿಗೆ ಬಂದ ನಾಳಿನ ಪ್ರಾತಃ ಕಾಲ ರಾಜಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವಂತೆ. ಏನು ಸಹೋದರ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನೆ. ಹೋಗು ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧನಾಗು. ಅಣ್ಣ, ಯಾರಿಗಣ್ಣ ಅತಿಥಿ ಸತ್ಕಾರ? ಅಗಜಾನ್ವಿತಕ್ಕೆ ಯದುನಂದನನೋ. ಅಣ್ಣ ಸಹೋದರ, ಅಗಜಾನ್ವಿತಕ್ಕೆ ಯದುನಂದನನೋ. ದರಿದ್ರೋನ್ವಿತ ವಿದುರನನ್ ಸಂಧಿಸಲು ಗಣಕುಟೀರಕ್ಕೆ ಹೋಗಿರ್ಪನೆ. ಗಣಕುಟೀರಕ್ಕೆ ಹೋಗಿರ್ಪನೆ. ಸೈಸಲ ಸದಳವು ಎದಗೆ ಅಗಜ ಅಣ್ಣ ಮುರಾರಿ ಯಮಗ ವಿರೋಧಿ. ಮುರಾರಿ ಯಮಗ ವಿರೋಧಿ. ಓಮೀನಾಥನೆ ಆಲಿಸು ಈ ಪರಿ.
ನಮ್ಮಳು ಕಾರುತ್ತಲೇ ಆಗೋ ಅಗ್ರಜ ಸಹೋದರ ವೈರವ ನಮ್ಮಳು ಕಾರುತ್ತಲಿಪ್ಪನು ವೈರವ ನಮ್ಮಳು ಕಾರುತ್ತಲಿಪ್ಪನು ಓ ನೀನಾತನೆ ಆಲಿಸು ಈ ಪರಿ ಓ ನೀನಾತನೆ ಆಲಿಸು ಈ ಪರಿ ಆ ಮುರಾರಿ ಯಮಗೆ ವಿರೋಧಿ ಓ ನೀನಾತನೆ ಆಲಿಸು ಈ ಪರಿ ಅಗ್ರಜ ಆ ದರ್ಪಿತನಾದ ಗೋಪಾಲನು ನಮ್ಮ ಸತ್ಕಾರವನ್ನು ಎಂದಿಗೂ ನಿರೀಕ್ಷಿಸುವುದಿಲ್ಲ. ಏಕೆ? ಅವನಾಗಲೇ ರಾಜಪ್ರಸಾದವನ್ನು ದಾಟಿ ಆ ದರಿದ್ರನಾದ ಮುರುಕು ಜೋಪಡಿಯನ್ನು ಆಶ್ರಯಿಸಿರುವನಂತೆ. ಎಷ್ಟೊಂದು ಅವಹೇಳನ ಅಣ್ಣ, ಎಷ್ಟೊಂದು ಅವಹೇಳನ. ಇದು ಅವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತರ ಪರಾಧೀನನು. ಆ ವಿದುರನಿಗಿಂತಲೂ ಭಕ್ತರು ಆತನಿಗೆ ಮತ್ತಾರಿರುವರು. ಈ ದಿನ ಭಕ್ತರ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನೀನು ಚಿಂತಿಸಬೇಡ, ಹೋಗುತ್ತಮ್ಮ. ಅಣ್ಣ, ಆ ಕೃಷ್ಣನಾದರೂ ಕಪಟಿ ವಂಚಕಿ. ಅವನು ಒತ್ತು ತಂದಿರುವ ಈ ಸಂಧಿಯ ಸುದ್ದಿಯು ನಮಗೊಪ್ಪದು ಅಣ್ಣ, ನನಗೊಪ್ಪದು. ಮಾವ, ಇದಕ್ಕೆ ನಿನ್ನ ಅಭಿಪ್ರಾಯವೇನು? ನಿನ್ನ ಹವಿಷ್ಟವೇ ನನ್ನ ಹವಿಷ್ಟ. ಬಲ ಮಾವ, ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಮುರಾರಿ ಕೃಷ್ಣನ ಕುಟುಂಬ ಜಾಲವ ಹರಿಯದ ಈ ಪರಿ ತುಳುಕುವುದೇ ಅಣ್ಣ. ಮುರಾರಿ ಕೃಷ್ಣನ ಕುಟುಂಬ ಜಾಲವ ಹರಿಯದ ಈ ಪರಿ ತುಳುಕುವುದೇ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಗುರುಕುಲವೇ ವಿನಾಶವಾಗುವ ಕಾಲವು ಬಂದಿರುವುದಿಂದ ಮಗೇ. ಹೌದು ಅಣ್ಣ, ಗುರುಕುಲವೇ ವಿನಾಶವಾಗುವ ಕಾಲವು ಬಂದಿರುವುದಿಂದ ಮಗೇ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಎಚ್ಚರಿಕೆ ಎಚ್ಚರಿಕೆ ಅಣ್ಣ, ಎಚ್ಚರಿಕೆ ಎಚ್ಚರಿಕೆ. ಅಣ್ಣ, ಏನೇ ಆಗಲಿ ಈ ಸಂಧಿಯ ಸುದ್ದಿಯು ನನಗೊಪ್ಪದು ಅಣ್ಣ, ನನಗೊಪ್ಪದು. ಸಹೋದರ, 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 ಒಮ್ಮೊಮ್ಮೆ ಈ ನನ್ನ ಸಹೋದರನ ಕೋಪವನ್ನು ಶಾಸನ ಮಾಡುವುದು ನನ್ನಿಂದಲೂ ಸಹ ದುಸ್ಸಾಹಸವೆನಿಸುವುದು. ನೋಡಿದರ ಮಾವ, ಮೊದಗ ಜಗಳೆಷ್ಟಿದ್ದರೂ ಸಿಂಹಕ್ಕೆ ಸಾಟಿಯಾಗಬಲ್ಲವೇ? ಈಗೇನು ಮಾಡುವುದು ಮಾವ? ಆ ಕೃಷ್ಣನ ಸಂಧಾನಕ್ಕೆ ಸಮ್ಮತಿಸಲೇ ಅಥವಾ ಯುದ್ಧವೇ ಸಿದ್ಧವೆಂದು ಪ್ರತಿಭಟಿಸಲೇ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಕೌರವೇಶ್ವರ. ರಾಜಾದಿರಾಜನಾದ ಕೌರವೇಶ್ವರನ ವೈಭವವನ್ನು ತೃಣೀಕರಿಸಿ ಕೇವಲ ಹಿದುರನ ಕುಟೀರವನ್ನೇ ಆಶ್ರಯಿಸುತ್ತಿದ್ದನೆ. ಪ್ರಾರಂಭದಿಂದಲೇ ಸಹಿಸಲಾಗದ ಅಪಮಾನ. ಅವನ ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ಈ ಅಪಮಾನವನ್ನು ಹೇಗೆ ಸಹಿಸುವೆ ಕೌರವೇಶ್ವರ? ಭಾವ, ಹಾಗಾದರೆ ನನ್ನನ್ನು ಕೃಷ್ಣನ ಮೇಲೆ ನಿನಗಿಷ್ಟೊಂದು ದ್ವೇಷವೇಕೆ ಮಾವ? ಕೃಷ್ಣನು ಕ್ಷತ್ರಿಯ ಕುಲದ ಕಳಂಕ ಸ್ವರೂಪನು. ಭಾರತದ ವರ್ಷದಲ್ಲಿ ನಿನ್ನಂತಹ ಕ್ಷತ್ರಿಯರನ್ನು ನಿರ್ಮೂಲ ಮಾಡಲು ಅವನು ಅವತರಿಸಿರುವನು. ಅವನ ಭಕ್ತಿ ವೈರಾಗ್ಯಗಳ ಪ್ರದರ್ಶನಕ್ಕೆ ಯಾರು ಮರುಳಾಗಿ ಅವನನ್ನು ಭಗವಂತನೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡಿಬಿಡುವನು. ಕಂಸ, ಶಿಶುಪಾಲ, ಜರಾಸಂಧ ಇವರುಗಳು ನಿನಗೆ ಎಂತಹ ಆಪ್ತ ಮಿತ್ರರಾಗಿದ್ದಾರೆ. ಹೌದು ಮಾವ. ಕಾರಣವಿಲ್ಲದೆ ಕಂಸನನ್ನು ವಧಿಸಿ ಅರುಳು ಮರುಳು ಮುದುಕನಾದ ಉಗ್ರಸೇನನಿಗೆ ನೆಪ ಮಾತ್ರಕ್ಕೆ ಪಟ್ಟಾಭಿಷೇಕವನಾಗಿ ಮಾಡಿ ಸಹೋದರನೇ ಸುರಪಾನ ಪ್ರಮುಖನನ್ನಾಗಿ ಮಾಡಿ ತಾನು ರಾಜ್ಯಲಕ್ಷ್ಮಿಯನ್ನು ವಶಪಡಿಸಿಕೊಂಡವನು. ಇಂಥವನಿಗೆ ನಿನ್ನಂತ ರಾಜಾದಿರಾಜನಿಂದ ಮನ್ನಣೆ ಗುರುರಾಜ. ಹಾಗಾದರೆ ನನ್ನನ್ನು ದ್ವಾರಕೆಗೆ ಏಕೆ ಕಳಿಸಿದೆ ಮಾವ? ಆನಂದ ಗೋಪಾಲಕನ ಮನೆಯ ಬಾಗಿಲಲ್ಲಿ ನಿಂತು ಯುದ್ಧದ ಸಹಾಯವನ್ನು ಬೇಡುವುದು ಈ ಚಂದ್ರಕುಲ ಚಕ್ರೇಶ್ವರನಿಗೆ ಉಚಿತವಾದ ಕಾರ್ಯವಾಗಿತ್ತೆ.
ಅದಕ್ಕೊಂದು ಉದ್ದೇಶವಿತ್ತು ಕೌರವೇಶ್ವರ. ಏನಾ ಉದ್ದೇಶ? ಕಾಳ ಸರ್ಪದ ವಿಷದ ಹಲ್ಲನ್ನು ಕಿತ್ತ ಬಳಿಕ ಅದರೊಡನೆ ಸರಸವಾಡಬಹುದಲ್ಲವೇ? ನಿಜ ಮಾವ, ನಿಜ. ಕೃಷ್ಣನಿಗಿಂತ ನಿನ್ನ ಹೆಜೆಯನ್ಮತ್ತವಾದ ಯಾದವ ಸೈನ್ಯವು ನಿನಗೆ ಹೆಚ್ಚು ಅವಶ್ಯಕವಾಗಿತ್ತು. ಯಾದವ ಸೈನ್ಯದಿಂದಲೇ ಯದುಪತಿಯನ್ನು ನಾಶ ಮಾಡುವ ಸುಯೋಗವು ಈಗ ನಿನಗೊದಗಿರುವುದು. ಕೃಷ್ಣನು ನಿನ್ನ ಸೈನ್ಯ ಸಮೇತರಾಗಿ ನಿನ್ನ ಪಕ್ಷವನ್ನು ವಹಿಸಿದರೆ ನೀನು ಆ ಸಹಾಯವನ್ನು ನಿರಾಕರಿಸಬೇಕಾಗುತ್ತಿತ್ತು. ನನಗೆ ನೇನು ಬೇಡವಯ್ಯ, ನಿನ್ನ ಸೈನ್ಯವು ಮಾತ್ರ ಬೇಕೆಂದು ನಿಸ್ಸಂಕೋಚವಾಗಿ ಕೇಳಬೇಕಾಗುತ್ತಿತ್ತು. ಆದರೆ ನಿನ್ನ ಸಂಕಟದಿಂದ ಅರ್ಜುನನ ಉದ್ಧಾರ ಮಾಡಿದನು ಕೌರವೇಶ್ವರ. ಭಾವ, ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು. ಆದರೆ ಪಾಪ, ಅವನ ಮೇಲಿನ ದ್ವೇಷದಿಂದ ಆ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ. ಪಾಪ ಪುಣ್ಯ, ಪಾಪ ಪುಣ್ಯ. ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು ದುರ್ಯೋಧನ. ಏಕೆ? ಪಾಂಡವರೆಲ್ಲರೂ ಕೃಷ್ಣನ ಆಜ್ಞಾಧಾರಕರು ಇರಬಹುದು. ನೀನೇನಾದರೂ ಸಂಧಾನಕ್ಕೆ ಸಮ್ಮತಿಸಿ ಆಶ್ರಯವನ್ನು ಕೊಟ್ಟಿದ್ದೇ ಆದರೆ ನಿನ್ನ ವಿಲಾಸಕ್ಕೆ ನೀನೇ ಕಾರಣಗಳು. ಅಲ್ಲವಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ಅವರ ಮೇಲಿದ್ದ ರಾಜ್ಯದ ಹಕ್ಕು ನಷ್ಟವಾಯಿತು. ಪುನಃ ನೀನು ಅವರನ್ನು ಹೊಂದುವುದೆಂದರೇನು? ಕ್ಷತ್ರಿಯ ವೀರದಿಂದ ಹನುಮಕ್ಕಳಾದ ಈ ಕುರುಭೂಮಿ ರಾಜ್ಯಲಕ್ಷ್ಮಿಯನ್ನು ಭಿಕ್ಷುಕರ ಯಾಚನಾ ನೀಡುವುದು ನಿನಗೆ ಉಚಿತವಲ್ಲ. ಪಾಂಡವರು ರಾಜ್ಯಕ್ಕಾಗಿ ಹಮ್ಮಲಿಸುತ್ತಿದ್ದರೆ ನೀನು ರಣಕ್ಷೇತ್ರದಲ್ಲಿ ಸೆಣಸಿ ರಾಜ್ಯಲಕ್ಷ್ಮಿಯನ್ನು ಕೈಹಿಡಿಯಲಿ. ಇದಕ್ಕೆ ಮೇಲಿಂದ ಮೇಲೆ ದ್ರೈನೃತ್ಯಕ್ಕೆ ದೇಹಿ ದೇಹಿ ದೇಹಿ. ಸರಿಯಾಗಿ ಹೇಳಿದೆ ಸೌಬಲ ರಾಜ. ಸಿಗಿವೆಂಶಣದೋಳ್ ಪಾಂಡವರ ಎಲ್ಲಿ ಹೋದರೇನು ನಿನ್ನ ಹುಲಿಯನು ಚಕ್ರವರ್ತಿಯಾದ ನನ್ನ ಕೆಣಗಿದ ಮದೋನ್ಮತ್ತ ದುರುಳ ದುಷ್ಟ ದೂಕನ ಸಿಗಿವೆಂಶಣದೋಳ್ ಪಾಂಡವರ. ಕಡಲ ಕಡಲಿಗಳೆಯುತ ಭೀಮನೊಡಲ ಬಗೆದು ಬೆಸುಡುತ್ತ ಪಂಚ ಕಡಿದು ಮುರಿದು ಪುಡಿ ಪುಡಿ ಮಾಡಿ ಹಾಲ ಕಡಲ ಕಡಲಿಗಳೆಯುತ ಭೀಮನೊಡಲ ಬಗೆದು ಬೆಸುಡುತ್ತ ಪಂಚ ಕಡಿದು ಮುರಿದು ಪುಡಿ ಪುಡಿ ಮಾಡಿ ಧರ್ಮ ಬೆದರುತ್ತಿರೆ ಪಾತ್ರ ಅಳುತ್ತಲಿರೆ ಭೀಮ ನಡುಗಿದ್ದ ರೋಷದ ಬೆಂಕಿಯ ತಲ್ಲಿ ಫಳ ಫಳ. ನಾನೀಗ ಸಿಗಿ ವಂಶಣದೋಳ್ಪಾಂಡವನ ಎಲ್ಲಿ ಹೋದರೇನು ನಿಮ್ಮ ಹುರಿದ ಚಕ್ರವರ್ತಿಯಾದ ನನ್ನ ಕೆಣಗಿದ ಮದೋನ್ಮತ್ತ ದುರುಳ ದುಷ್ಟ ದೂತ ಸಿಗಿ ವಂಶಣದೋಳ್ಪಾಂಡವನ. ಆಕಾಶ ಹೆದರಿ ಹೆದರಿ ನಡುಗಿರೆ ನೋಡ ಭಯವಿ ಹೆದರಿ ಚದುರಿರೆ ಭೀಮನೊಡಲನು ಸೀಳಿ ಆಕಾಶ ಹೆದರಿ ಹೆದರಿ ನಡುಗಿರೆ ಮೋಡ ಭಯದಿ ಹೆದರಿ ಚದುರಿರೆ ಭೀಮನೊಡಲನು ಸೀಳಿ ಸ್ವರ್ಗ ನರಕಗಳು ಎಲ್ಲ ಲೋಕಗಳು ನನ್ನ ಕಾಲಡಿಯಲ್ಲಿಟ್ಟು ಮಾಡು ಎದುರಿಸಿ ನಿಲ್ಲುವ ವೀರನು ಯಾರು ಹೇಳು ಹೇಳು. ನಾನೀಗ ಸಿಗಿ ವಂಶಣದೋಳ್ಪಾಂಡವರ ಎಲ್ಲಿ ಹೋದರೇನು ನಿಮ್ಮ ಹುಳಿದ ಚಕ್ರವರ್ತಿಯಾದ ನನ್ನ ಕೆಳಗೆ ಅದೊಂಬತ್ತ ದುರುಳ ದುಷ್ಟ ದೂತ ಸಿಗಿ ವಂಶಣದೋಳ್ಪಾಂಡವರ ಸಿಗಿ ವಂಶಣದೋಳ್ಪಾಂಡವರ ಸಿಗಿ ವಂಶಣದೋಳ್ಪಾಂಡವರ. ಮಾವ, ನಿನ್ನೆಯ ಕೃತಿಮದ ಮಳೆಗೆ ಸಿಲುಕಿ ಕುರು ಸಾಮ್ರಾಜ್ಯವು ಕೊಚ್ಚಿ ಹೋದರೂ ಸರಿ ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿ ಮನೆಯಷ್ಟು ಸ್ಥಳವನ್ನು ಕೊಡುವುದಿಲ್ಲ, ಕೊಡಲಾಗುವುದಿಲ್ಲ. ಅಷ್ಟು ಮಾತ್ರವಲ್ಲ ದುರ್ಯೋಧನ, ಬಾರಿ ಬಾರಿಗೂ ಸಂಧಿಯ ನವದಿಂದ
ಪ್ರತಿಷ್ಠೆಯನ್ನು ತೋರುತ್ತಿರುವ ಆ ಕಳ್ಳ ಕೃಷ್ಣನಿಗೂ ತಕ್ಕ ಪ್ರಯಸ್ಥಿತವಾಗಲೇಬೇಕು. ಆಗಲೇಬೇಕು ಆಗಲೇಬೇಕು. ಆಗಲೇಬೇಕು. ಆ ವಿಚಾರದಲ್ಲಿ ನನ್ನದೊಂದು ಸಲಹೆ. ಅದೇನು ಮಾವ ನಿನ್ನ ಸಲಹೆ? ಗೌರವೇಶ್ವರ, ಯಥಾ ಸಮಯದಲ್ಲಿ ಯಜ್ಞಾಭಿಷೇಕವನ್ನು ನಡೆ. ಗೌರವೇಶ್ವರ ಭಾವ, ನಿನ್ನ ಸಲಹೆಯ ಹೊರತಾಗಿ ಈ ದುರ್ಯೋಧನನ ಮತ್ತಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ಮಾವ, ಹೋಗೋಣ. ನಡೆ ನಡೆ. ಎಲ ಹುಟ್ಟು ಕುರುಡನ ಮಗನೇ, ನಡೆ. ನೀನು ರಣರಂಗವನ್ನು ಭೇದಿಸುತ್ತಲೇ ನಡೆ. ನಾನು ಹೆಜ್ಜೆ ಹೆಜ್ಜೆಗೂ ನಾನು ನಿನ್ನನ್ನು ಹಿಮ್ಮೆಟ್ಟಿಯೇ ಬರುವೆನು. ಕಟುಕನು ಕುರಿಯನ್ನು ಕೊಬ್ಬಿಸಿ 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 ನಾನು ನಿನ್ನನ್ನು ಮದಗಟ್ಟಿದ ಆನೆಯಂತೆ ಒಬ್ಬಿಸಿ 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 ಊರೆಮ್ಮಾರಿಗೆ ನಾನು ನಿನ್ನನ್ನು ಬಲಿ ಕೊಡದಿದ್ದರೆ ಸಿಂಧು ರಾಜನ ಮಗ ಸೌಬಲರಾಜ ಶಕುನಿನೇ ಅಲ್ಲ, ಕುರುಕುಲದ ರಣಕಲಿ ರಣರಂಗದಲ್ಲಿ ನೀನಾಗುವೆ ನರಬಲಿ. ಬಂದಿತೋ ನಿನಗೆ ಅಂತ್ಯದ ಕಾಲ. ಬೋರ್ಗರೆಯುವ ಬಿರುಗಾಳಿಗೆ ಸೇಡಿನ ಕಾರ್ ಮೋಡಗಳನ್ನು ಎಬ್ಬಿಸಿ ದ್ವೇಷಾಗ್ನಿಯೇ ಮಿಂಚಿನಂತೆ ಪ್ರಜ್ವಲಿಸಿ ಆರ್ಭಟಿಸುವ ಗುಡುಗು ಸಿಡಿಲುಗಳೇ ಈ ಧರೆಯನ್ನು ಬಿರಿಯುವಂತೆ ಮಾಡಿ ಈ ಶಕುನಿಯ ಕೆಚ್ಚೆದೆಯ ವಿಷದ ಮಳೆಗೆ ಸಿಕ್ಕಿ ನಿನ್ನ ಕುರು ಸಾಮ್ರಾಜ್ಯವು ಕೊಚ್ಚಿ ಹೋಗಲಿ. ಹೋಗು, ನೀನು ಚಂದ್ರನ ಮೊರೆ ಹೋಗು. ನಾನು ನಿನ್ನನ್ನು ಬಿಡುವುದಿಲ್ಲವೋ. ನಿನ್ನ ಎತ್ತ ತಾಯಿ ಗರ್ಭವನ್ನು ಮತ್ತೆ ಸೇರು. ಅವಳು ನನ್ನ ಸಹೋದರಿ ಎಂಬುವುದನ್ನು ನಾನು ಮರೆತು ಅವಳ ಬಸಿರನ್ನು ಬಗೆದು ನಾನು ನಿನ್ನನ್ನು ಆಚೆ ಹೆಳ ತಂದುಕೊಳ್ಳುತ್ತೇನೆ. ನಿನ್ನ ಹೆಂಡತಿ ಭಾನುಮತಿ ಕಂಚುಪವನ್ನು ಸೇರೋ. ನಾನು ಮಾತ್ರ ನಿನ್ನನ್ನು ಬಿಡುವುದಿಲ್ಲವೋ. ಕುರುವಂಶದ ಕುಟೀರ, ಗೋಪುರದ ದುಷ್ಟ, ಭರತ ವಂಶದ ಭ್ರಷ್ಟ. ಇದು ಗಾಂಧಾರ ಪಿಂಡ. ನಿನ್ನಂತೆಯೇ ಒಂದೇ ಬಿಂದುವನ್ನು ಹಂಚಿಕೊಂಡು ಕಚ್ಚಾಡಿ ಬೆಳೆದ ನಿನ್ನಂತಹ ಕೃತಿಷ್ಠ ವಂಶವಲ್ಲವ ಇದು. ಇದು ಗಾಂಧಾರ ವಂಶ ಶಕುನಿಯ ಪ್ರತಿಜ್ಞೆ, ನನ್ನ ಸಹೋದರರ ಆಜ್ಞೆ. ಇತಿಹಾಸವು ನನ್ನನ್ನು ಹಿಂಜರಿಯಬಹುದು, ಪುರಾಣವು ನನ್ನನ್ನು ಹೀಯಾಳಿಸಬಹುದು, ಪೀಳಿಗೆ ಪೀಳಿಗೆಗೂ ನಾನು ಪಾಪಿಯಾಗಬಹುದು. ನಾನು ಯಾರಿಗೂ ಹಂಜುವುದಿಲ್ಲ, ಯಾರಿಗೂ ಹುಡುಕುವುದಿಲ್ಲ. ಓ ಗಾಂಧಾರಿ, ಗಾಂಧಾರ ಕುಲ ನಾಸಿನಿ, ಎಂತಹ ಅದೃಷ್ಟಹೀನೆಯೇ ನೀನು. ಹೋಗಿ ಹೋಗಿ ಈ ಸಾನೆಯ ಕುಲವನ್ನೇ ಎತ್ತಿದ್ದು ಒಬ್ಬ ಪ್ರಚಂಡ, ಒಬ್ಬ ಪ್ರಭುತ್ವ. ಪುತ್ರರನ್ನು ಹೆರದೆ ಅರ್ಧ ಬೆಂದ ಮಡಕೆಯನ್ನೇ ನುಚ್ಚು ನೂರಾಯಿಸಿ ನನ್ನ ಸಹೋದರರ ಕೈಗೆ ಒಂದೊಂದು ಚೂರು ಚುಪ್ಪನ್ನು ಕೊಟ್ಟು ಅವರ ಕುಲವನ್ನೇ ನಾಶ ಮಾಡಬಿಟ್ಟೆಯಲ್ಲೇ ಕಿರಾತಕಿ. ಈ ಶಕುನಿ ಎಂಬ 3 ಅಕ್ಷರದ ಅರ್ಥವೇನಾದರೂ ನಿನಗೆ ಗೊತ್ತಿದೆಯೇನು ಮೂಡ? ಹೇಳುವೆನು ಕೇಳು. ಸ ಎಂದರೆ ಶಕ್ತಿ, ಓ ಎಂದರೆ ಕುತಂತ್ರ, ನೀ ಎಂದರೆ ನಿರ್ಮೂಲ ಮಾಡುವನೇ ಈ ಶಕುನಿ. ಈಗ ಆನಂದ, ಶಕುನಿಗೆ ಪರಮಾನಂದ, ಆನಂದ.
ಆನಂದ ಆನಂದ ಸಗುಣಿಗೆ ಪರಮಾನಂದ ಈ ಸಗುಣಿಗೆ ಪರಮಾನಂದ ಆನಂದ. ಆನಂದ ಆನಂದ ಸಗುಣಿಗೆ ಪರಮಾನಂದ ಈ ಸಗುಣಿಗೆ ಪರಮಾನಂದ ಆನಂದ. ಗುರು ಪಾಂಡವರ ಸಂಗ್ರಾಮ ಗುರುಕುಲ ವಂಶಕ್ಕೆ ನಿರ್ನಾಮ. ಗುರು ಪಾಂಡವರ ಸಂಗ್ರಾಮ ಗುರುಕುಲ ವಂಶಕ್ಕೆ ನಿರ್ನಾಮ. ಪಾಂಡವರಿಗೆ ಜಯವೋ ಕೌರವನಿಗೆ ಅಪಜಯವೋ. ಪಾಂಡವರಿಗೆ ಜಯವೋ ಕೌರವನಿಗೆ ಅಪಜಯವೋ. ಆನಂದ ಆನಂದ ಸಗುಣಿಗೆ ಪರಮಾನಂದ ಈ ಸಗುಣಿಗೆ ಪರಮಾನಂದ ಆನಂದ. ಸರ್ಪವ ಎಡೆಬೇಟಿ ಸರಸವನಾಡಲು ಬಯಸುವೆಯ. ಸೇಡಿನ ಸರ್ಪವ ಎಡೆಬೇಟಿ ಸರಸವನಾಡಲು ಬಯಸುವೆಯ. ನಿನ್ನ ವಿನಾಶಕ್ಕೆ ನಾಂದಿಯ ನೋಡಿ ಆನಂದವ ನಾನೊಂದುವೆನೋ. ನಿನ್ನ ವಿನಾಶಕ್ಕೆ ನಾಂದಿಯ ನೋಡಿ ಆನಂದವ ನಾನೊಂದುವೆನೋ. ಆನಂದ ಆನಂದ ಸಗುಣಿಗೆ ಪರಮಾನಂದ ಈ ಸಗುಣಿಗೆ ಪರಮಾನಂದ ಆನಂದ. ಕೌರವ ಕೊರಿಯನ್ನು ಒಪ್ಪಿಸುವೆ ಕುರಿಗಳ ರಣದಲ್ಲಿ ಬಲಿ ಕೊಡುವೆ. ಕೌರವ ಕೊರಿಯನ್ನು ಒಪ್ಪಿಸುವೆ ಕುರಿಗಳ ರಣದಲ್ಲಿ ಬಲಿ ಕೊಡುವೆ. ದರ್ಪಣ ನೀಡಿರಿ ಸೋದರರೇ ನೆಮ್ಮದಿ ಬಂದರೆ ನೀವೆಲ್ಲೋ. ದರ್ಪಣ ನೀಡಿರಿ ಸೋದರರೇ ನೆಮ್ಮದಿ ಬಂದರೆ ನೀವೆಲ್ಲೋ. ಕೌರವ ಆನಂದ ಆನಂದ ಸಗುಣಿಗೆ ಪರಮಾನಂದ ಸಗುಣಿಗೆ ಪರಮಾನಂದ ಆನಂದ.